होगा। ಯಾರ್ ನನ್ನ ಮೇಲೆ ಅಟ್ಯಾಕ್ ಮಾಡಿ ಎತ್ಕೊಂಡು ಹೋಗಿದ್ದು? ಅರ್ಜುನ್ ಸರ್ಗೆ ಏನೂ ಆಗಿಲ್ಲ, ಅವರು ಆಲದ ಮರಕ್ಕೆ ತಾಳಿ ಕಟ್ಟಿ ವಾಪಸ್ ಬರ್ತಿದ್ದಾರೆ. ನಿಜವಾಗ್ಲೂ ನಿಜವಾಗ್ಲೂ ಅರ್ಜುನ್ ಸರ್ ಬಂದ್ಬಿಟ್ರ? ನೀನು ಅಷ್ಟೇ ತುಂಬಾ ಮುದ್ದ ಕಾಣಿಸ್ತಿದ್ಯಾ. ಸ್ನಾನ ಮಾಡಿದ್ರು ಅರಶಿನ ಹೋಗ್ಬಾರ್ದು, ಆ ಮಟ್ಟಿಗೆ ಹಚ್ಚಬೇಕು. ಎಷ್ಟ್ ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವಾ? ಸರಿ, ಬೇಗ ಬೇಗ ಎಲ್ಲ ಮುಗಿಸ್ಕೊಂಡ್ ಬಂದ್ರಮ್ಮ. ಹ na na na
ಪಿಪ್ಪಿ ಡೋಲು ಈ ಮಂಗಳ ವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಇಡೀ ಅಕ್ಷತೆನ ತಂದು ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು. ಈ ಯೋಗನ ಶುಭ ಯೋಗನ, ಈ ಯೋಗನ ಶುಭ ಯೋಗನ. ಧಾರಣೆ ಶಾಸ್ತ್ರನು ಈ ರೀತಿ ಚೌಲ್ಟ್ರಿನಲ್ಲಿ ಮಾಡ್ತಾರ? ನನ್ನ ಫ್ರೆಂಡ್ ಶಾರದಾದು ದೊಡ್ಡ ಕುಟುಂಬ, ಪ್ರತಿಷ್ಠಿತ ಮನೆತನ. ಅವಳೇನೇ ಮಾಡಿದ್ರು ಅದ್ದೂರಿಯಾಗಿ ಮಾಡಬೇಕು ಅಂತ ಅವಳ ಆಸೆ. ಅಷ್ಟು ಸಿರಿ ಸಂಪತ್ತಿದ್ರು ಒಂಚೂರು ಅಹಂಕಾರ ದರ್ಪ ಇಲ್ಲ. ನಿಂಗೆ ಪರಿಚಯ ಮಾಡಿಸ್ತೀನಲ್ಲ, ನಿನಗೆ ಗೊತ್ತಾಗುತ್ತೆ. ಈ ರೀತಿ ಫಂಕ್ಷನ್ ಅಟೆಂಡ್ ಮಾಡಿ ಅದೆಷ್ಟು ದಿನಗಳಾಗೋಯ್ತು. ಆಶ್ರಮನೇ ನನ್ನ ಜೀವನ ಅನ್ಕೊಂಡಿರೋಳಿಗೆ ಹೊಸ ಪ್ರಪಂಚ ಎಲ್ಲಿ ಗೊತ್ತಾಗುತ್ತಮ್ಮ. ನಡೀಬ್ಬ. ನನ್ನ ಕುತ್ತಿಗೆಗೆ ಒಂದು ಸರಿನೂ ತಾಳಿ ಬಿದ್ದಿಲ್ಲ. ಇವ್ರಿಗೆ ಎರಡೆರಡು ಸರಿ ಮದುವೆನಾ? ಮರುಮಾಂಗಲ ಧಾರಣೆ ಬೇರೆ. ಅನೋ, ಏನಾಯ್ತೆ ನಿನ್ಗೆ? ಯಾಕೆ ಹೀಗೆಲ್ಲ ಚಲ್ದೆ? ಅಯ್ಯೋ ಆಂಟಿ, ನಾನ್ ಚೆಲ್ಲಿಲ್ಲ, ಆ ಕಡೆ ಇಡಕ್ ಹೋದೆ, ಸ್ಲಿಪ್ ಆಗಿ ಬಿದ್ದೋಯ್ತು ಅಷ್ಟೇ. ಏ ಅನೋ, ಕಲ್ಯಾಣ ಮಂಟಪಕ್ಕೆ ಚಪ್ಪಲಿ ಹಾಕೊಂಡ್ ಬಂದಿದ್ಯಲ್ಲ, ಸ್ವಲ್ಪ ಆದ್ರೂ ಜ್ಞಾನ ಬೇಡ? ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯ ಒಂದೂ ಗೊತ್ತಿಲ್ವ ನಿನ್ಗೆ? ಮಂಟಪ ಅನ್ನೋದು ಒಂದ್ ದೇವಸ್ಥಾನ ಇದ್ದ ಹಾಗೆ. ಅಷ್ಟ ದಿಕ್ಪಾಲಕರು ಸಪ್ತ ಋಷಿಗಳು ಈ ಮಂಟಪದಲ್ಲಿ ನೆಲೆಸಿರ್ತಾರೆ. ಕಳಸದಲ್ಲಿ ಲಕ್ಷ್ಮೀ ವಿಷ್ಣು ನೆಲೆಸಿರ್ತಾರೆ. ನಾಳೆ ಮದ್ವೆ ಆಗೋ ಹುಡ್ಗಿ ನಮ್ಮ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಸ್ವಲ್ಪ ಆದ್ರೂ ತಿಳ್ಕೊಂಡಿರೋದ್ ಬೇಡ್ವಾ? ಅಯ್ಯೋ ಆಂಟಿ, ಏನೋ ಗೊತ್ತಿಲ್ಲದೆ ಬಂದ್ಬಿಟ್ಟೆ, ಹೋಗ್ಲಿ ಬಿಡಿ. ಇವಳು ಅಕ್ಕಿಲಿಗೆ ಬಂದಿದ್ದಾಳೆ. ಮಾಧುರಿ, ಒಂದ್ ನಿಮಿಷ ನಡಿ. ಅಮ್ಮ ಈ ಕಡೆ ಬಾ. ಅಲ್ಲಾನು, ನೀನ್ ನಿಜವಾಗ್ಲು ಶಾಂತನ್ ಮಗಳೇನಾ? ಅವಳಲ್ಲಿರೋ ಸಂಸ್ಕಾರ ಆಚಾರ ವಿಚಾರದಲ್ಲಿ 1% ಅಷ್ಟು ನಿನ್ನಲ್ಲಿ ಕಾಣಿಸ್ತಾನೆ ಇಲ್ವಲ್ಲೇ? ಅದಕ್ಕೆ ನಾನೇನ್ ಮಾಡೋಕ್ಕಾಗುತ್ತೆ? ನಾನು ಬೆಳೆದಿದ್ದೆ ಹೀಗೆ. ಅಮ್ಮ, ಇಲ್ಯಾ ಕರ್ಕೊಂಬಂದ್ರಿ? ಎಂಟ್ರಿ ಆ ಕಡೆ ಅಲ್ವಾ? ಅದು ಶಾಸ್ತ್ರಗಳಿನ್ನ ಶುರುವಾಗಿರ್ಲಿಲ್ಲ ಕಣೆ, ಅದಕ್ಕೆ ದೇವದರ್ಶನ ಮಾಡೋಣ ಅಂತ ಕರ್ಕೊಂಬಂದೆ. ನೀವ್ಯಾಕ ಅಷ್ಟೊಂದು ಟೆನ್ಷನ್ ಅಲ್ಲಿದ್ದೀರಾ? ನಾನಾ ಟೆನ್ಷನಾ? ಇಲ್ವಲ್ಲ, ನನ್ನ ಫ್ರೆಂಡ್ ಇಲ್ಲೆಲ್ಲೋ ಪಾಸ್ ಆದ್ಲು, ಎಲ್ಲಿ ಹೋದ್ಲು ಅಂತ ಹುಡ್ಕೊಂಬಂದೆ. ಎಲ್ಲಿ ಮಾಯ ಆಗ್ಬಿಟ್ಲೋ ಏನ್ ಕತೆನೋ. ಅಮ್ಮ, ನೀವು ನನ್ನ ಹತ್ರ ಏನೋ ಮುಚ್ಚಿಡ್ತಾ ಇದ್ದೀರಾ. ನಿಮ್ ಟೆನ್ಷನ್ ಕಾರಣ ಅಂತೂ ಇದಲ್ಲ. ಇಲ್ಲಪ್ಪ,
ಏನು ಕಾರಣ ಇಲ್ಲ. ಹ ಅಂತೂ ಕಂಡಿಡಿದು ಬಿಟ್ಟಿಯಲ್ಲ. ನಂಗೆ ಮಕ್ಕಳದೇ ಚಿಂತೆ ಕಣೆ. ಆಶ್ರಮದಲ್ಲಿ ಅವ್ರನ್ನ ಬಿಟ್ಟು ಬಂದಿದೀವಲ್ಲ, ಏನಾಗುತ್ತೋ ಏನಂತ ಭಯ ಆಗುತ್ತೆ. ನೋಡು, ನಾವು ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡೋಣ. ಅಮ್ಮ ಈಗ ತಾನೇ ಬಂದಿದೀವಿ, ಇನ್ನೂ ಒಳಗಡೆನೆ ಹೋಗಿಲ್ಲ. ಅಷ್ಟು ಬೇಗ ಹೊರಟ್ಬಿಡೋದಾ? ಹ್ಞೂ ಕಣೆ, ಬೇಗ ಹೋಗ್ಬೇಕು. ನೋಡು ನೀ ಇಲ್ಲೇ ಕೂತಿರು, ನಾನು ಹೋಗಿ ನನ್ನ ಫ್ರೆಂಡ್ ಹೇಳೋದ್ಲು ಅಂತ ನೋಡ್ಕೊಂಬರ್ತೀನಿ. ಆಯ್ತಾ? ಕಸ್ತೂರಿ ನಿವಾಸದವ್ರು ಇಲ್ಲಿ ಹಾಕಿದ್ದಾರೆ. ಶಾರದನ್ ಫ್ಯಾಮಿಲಿಗೂ ಇವ್ರಿಗೂ ಪರಿಚಯನ? ಮೃದುಲ, ಅಜ್ಜಿ ಚೆನ್ನಾಗಿದ್ಯಾ ಮಗಳೇ? ನಾನು ಆರಾಮಾಗಿದ್ದೀನಿ ಅಜ್ಜಿ. ಇದೇನಿದು ಹೊಸ ಅವತಾರ ಅಜ್ಜಿ? ಅದು ಅಂದ್ರೆ ಕಸ್ತೂರಿ ನಿವಾಸನೇ ಇಲ್ಲಿದೆ. ನಂಗಿದೆಲ್ಲ ಗೊತ್ತೇ ಇರ್ಲಿಲ್ಲ. ನೋಡು, ನನ್ನ ಫ್ರೆಂಡ್ ಶಾರದಾ ಅಂತಿದ್ದಾಳೆ, ಅವಳು ತನ್ನ ಮೊಮ್ಮಗನ ಮರು ಮದುವೆ ಇದೆ, ಖಂಡಿತ ಬರಬೇಕು ಅಂದ್ಲು, ಅದಕ್ಕೆ ಬಂದೆ ನಾನು. ಹಾ ಅಜ್ಜಿ, ಅವ್ರ ಮೊಮ್ಮಗನೇ ಅರ್ಜುನ್, ಅರ್ಜುನ್ ಅವ್ರ ಹೆಂಡತಿನೇ ಸೇವಂತಿ, ನಾವೆಲ್ಲರೂ ಸಂಬಂಧಿಕರು. ಹೌದು. ಓ ಹೌದಾ? ನಾನೀಗ ಶಾರದನ್ನ ಮೀಟ್ ಮಾಡೋದು ತಪ್ಪಾಗುತ್ತೆ, ಆದಷ್ಟು ಬೇಗ ಹೊರಟು ಬಿಡ್ಬೇಕೇನು. ಅಜ್ಜಿ ನೀವ್ ಬಂದಿದ್ದು ನನಗ್ ತುಂಬಾ ಖುಷಿ ಆಗ್ತಿದೆ. ನನಗ್ ಆಶೀರ್ವಾದ ಮಾಡಕ್ಕೆ ಆ ದೇವ್ರೆ ನಿಮ್ನ ಕಳ್ಸಿದಾನೆ. ಜೊತೆಗೆ ಆಯಿನೂ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಅವಳು ಬಂದಿದ್ದಾಳಮ್ಮ. ಅಜ್ಜಿ, ಆಯಿ ಆಯಿ ಬಂದಿದ್ದಾರಾ? ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಅಜ್ಜಿ? ನಾನು ಅವ್ರನ್ನ ನೋಡ್ಬೇಕು. ಅವ್ರು ಎಲ್ಲಿದ್ದಾರೆ ಹೇಳಿ ಅಜ್ಜಿ. ಮೃದುಲ, ಒಂದ್ ನಿಮಿಷ. ನೀನ್ ಅವಳ ನೋಡೋದ್ ಬೇಡಮ್ಮ. ಯಾಕೆಂದ್ರೆ ನೀನ್ ಅವಳ ನೋಡಿದ್ರೆ ರಾಘವ ಎಲ್ಲಿ ಅಂತ ಕೇಳ್ತಾಳೆ, ಅವಳಿಗೆ ಆಕ್ಸಿಡೆಂಟ್ ವಿಷಯ ಗೊತ್ತಾಗುತ್ತೆ, ಅವಳು ತುಂಬಾ ಫೀಲ್ ಮಾಡ್ಕೋತಾಳೆ. ಮೃದುಲ ಸಮಾಧಾನ ಮಾಡ್ಕೊ. ಹಸೆ ಮನೆ ಮೇಲೆ ಕೂತ್ಕೊಳ್ಳೋ ಹುಡುಗಿ ಹತ್ರ ಏನ್ ಚಂದ, ಅಳ್ಬೇಡ, ನಾ ಬರ್ತೀನಿ, ಹುಷಾರು. ಅಜ್ಜಿ ಅವ್ರು ಇಷ್ಟು ದೂರ ಬಂದು ನನಗ್ ಆಶೀರ್ವಾದ ಮಾಡದೆ ಅದ್ ಹೇಗ್ ಹೋಗ್ತಾರೆ? ಇಷ್ಟೊತ್ತು ಇಲ್ಲಿ ನನ್ನವರು ಅಂತ ಎಲ್ರೂ ಇದ್ರು, ನನ್ ತಾಯಿ ಮನೆಯಿಂದ ಯಾರು ಇಲ್ವಲ್ಲ ಅಂತ ಬೇಜಾರಾಗ್ತಿತ್ತು. ಈಗ ನೀವ್ ಸಿಕ್ಕದ್ರಿ, ಆಯಿ ಇಲ್ಲಿವರೆಗೂ ಬಂದ್ರು, ನನಗ ಅವ್ರನ್ನ ನೋಡೋ ಭಾಗ್ಯ ಇಲ್ಲ. ನಾನು ಇಷ್ಟೇನ ಪಡ್ಕೊಂಡ್ ಬಂದಿದ್ದು. ಅಜ್ಜಿ ನಾನು ಅವ್ರಿಗೆ ಹೇಗಾದ್ರೂ ಮಾಡಿ ಸಮಾಧಾನ ಮಾಡ್ತೀನಿ, ಪ್ಲೀಸ್ ನಾನು ಅವ್ರನ್ನ ಮೀಟ್ ಮಾಡಬೇಕು. ಹಾಗಲ್ಲ ಮೃದುಲ, ಅರ್ಥ ಮಾಡ್ಕೋ. ಅಜ್ಜಿ ಹೇಗಾದ್ರೂ ಮಾಡಿ ಅವ್ರ ಕೈಯಿಂದ ನನ್ನ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕ್ಸಿ. ಅಜ್ಜಿ ಆ ದೃಷ್ಟನೂ ನನ್ಗಿಲ್ವಾ? ಸರಿ,
ಸೇವಂತಿಯಲ್ಲಿದ್ದಾಳೆ ತೋರ್ಸು. ಬನ್ನಿ ಅಜ್ಜಿ. ಸೇವಂತಿನ ಸೇವಂತಿ. ಅರ್ಜುನ್ ಸರ್, ನೀವು ಮಧುಮಗನ್ ಗೆಟಪ್ ಅಲ್ಲಿ ಹೇಗ್ ಕಾಣ್ತಿರಬಹುದು ಅಂತ? ನಾನಂತೂ ಸೂಪರ್ ಕಾಣಿಸ್ತಿದ್ದೀನಿ. ನೀನು ಕೇಳೋದ್ಕಿಂತ ಹೆಚ್ಚಾಗಿ ಬಂದು ನೋಡಿದ್ರೆ ಚೆನ್ನಾಗಿರ್ತಿತ್ತೋ ಏನೋ. ನೋಡಬೇಕು ಅಂತ ನನಗೂ ಆಸೆನೆ ಸೇವಂತಿ. ಆದ್ರೇನ್ ಮಾಡೋದು, ಜೋಯಿಸ್ರು ಹೇಳಿದಾರಲ್ಲ ಮದುವೆ ಆಗೋವರೆಗೂ ಗಂಡು ಹೆಣ್ಣು ಇಬ್ರು ಒಬ್ಬರನ್ನೊಬ್ರು ನೋಡಬಾರ್ದು ಅಂತ. ಅರ್ಜುನ್ ಸರ್, ನೀವು ಹಾಗೆ ನಿಮ್ ಮಿರರ್ನ ಸ್ವಲ್ಪ ಬಾಗಿಲ್ ಕಡೆ ಟರ್ನ್ ಮಾಡಿದ್ರೆ ನೋಡಬಹುದು ಅನ್ಸುತ್ತೆ. ಬಾಗಿಲ್ ಕಡೆನ? ಅರ್ಜುನ್ ಸರ್, ನೀವು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನು ಬರೀ ಚಂದ, ನೀನು ಅಪ್ಸರೆ. ನಿಮ್ಮ ನೋಡ್ಬೇಕು ಅಂತ ನಾನು ರಾತ್ರಿ ಎಲ್ಲ ಎಷ್ಟು ಒದ್ದಾಡ್ಬಿಟ್ಟೆ ಗೊತ್ತಾ? ಏನೋ ಆಗ್ಬಿಡುತ್ತೆ ಅಂತ ತುಂಬಾ ಭಯ. ಏನೋ ಕೆಟ್ಟ ಕೆಟ್ಟ ಆಲೋಚನೆ. ನೋನು ನೋನು, ಭಯ ಪಡೋ ಕಾಲ ಎಲ್ಲ ಮುಗಿದೋಯ್ತು. ಇನ್ನೇನಿದ್ರು ಬಯಸಿದ್ ಸಿಗೋ ಕಾಲ. ನಿನಗ್ ನಾನು ನನಗ್ ನೀನು ಅಷ್ಟೇ. ಇದೆ ಈ ನಾಚಿಕೆನೆ ನನ್ನ ಪ್ರತಿ ದಿನ ಕೊಲ್ತಾ ಇರೋದು. ಸೆಕ್ಷನ್ 143 ಅಂದ್ರೆ ಲವ್ ಇಶ್ಯೂ ಆಗಿ ಇದು ಮಹಾ ಅಪರಾಧ. ಸರಿ ಸರಿ, ಈ ಅಪರಾಧನ ಪ್ರತಿ ದಿನ ಕಂಟಿನ್ಯೂ ಮಾಡು. ನಾನು ಯಾವ ಕೇಸು ಹಾಕಲ್ಲ. ಅರ್ಜುನ್ ಸರ್, ನಾವ್ ಹೀಗೆ ಮಾತಾಡ್ತಾ ಇದ್ರೆ ಪುರೋಹಿತರು ಇಲ್ಲಿಗೆ ಬಂದು ಮಂತ್ರ ಹೇಳೋದಕ್ಕೆ ಶುರು ಮಾಡ್ಬಿಡ್ತಾರಷ್ಟೇ. ಸರಿ ಸರಿ, ಮದುವೆ ಮಂಟಪದಲ್ಲಿ ನಿನಗೋಸ್ಕರ ಕಾಯ್ತಿರ್ತೀನಿ. ಹಾಯ್ ಸಾಕ್ಷಿ. ಹಾಯ್, ಚೆನ್ನಾಗಿದ್ದೀರಾ ಅಂತ ನಾನು ಕೇಳಲ್ಲ. ಚೆನ್ನಾಗಿಲ್ದೇ ಇರೋದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ಮುಂದೆ ನಾವೆಲ್ಲರೂ ಚೆನ್ನಾಗಿರೋಣ. ಓಕೆ. ನಿಮ್ಗೆ ಗೊತ್ತಲ್ಲ ಸಾಕ್ಷಿಯವ್ರೆ, ನಿನ್ನೆ ರಾತ್ರಿ ಅರ್ಜುನ್ ಹೆಣ ಬೀಳುತ್ತೆ, ಅವನ ಹೆಣ ಚಿತೆ ಇರುತ್ತೆ, ಚಿತೆ ಏರಿ ಧಗಾಧಗ ಉರಿಯುತ್ತೆ, ಆಗ ನನ್ನ ಎದೆಯಲ್ಲಿರೋ ಬೆಂಕಿ ತಣ್ಣಗಾಗುತ್ತೆ ಅಂತ ರಾತ್ರಿ ಎಲ್ಲ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಾ ಇದ್ದೆ. ಹೇಗೋ ಮತ್ತೆ ಬದುಕ್ ಬಂದು ಆಲದ ಮರಕ್ ತಾಳಿ ಕಟ್ಟಿ ಇವತ್ತು ಆ ಸೇವಂತಿ ಕುದುಕೆಗೆ ತಾಳಿ ಕಟ್ಟೋಕು ರೆಡಿ ಆಗ್ಬಿಟ್ಟಿದ್ದಾನೆ. ಇದನ್ನೆಲ್ಲ ನೋಡ್ತಿದ್ರೆ ನನ್ ಮೈಯೆಲ್ಲ ಉರಿತಾ ಇದೆ. ಇದ್ರಿಂದ ಯಾವಾಗ ನನಗ್ ಮುಕ್ತಿ ಸಾಕ್ಷಿ? ಇವತ್ತೆ, ಇನ್ ಸ್ವಲ್ಪ ಹೊತ್ತಿಗೆನೆ. ಏನ್ ಮಾಡ್ತೀರಾ? ಈ ಮಂಟಪಕ್ಕೇನಾದ್ರೂ ಬಾಂಬ್ ಹಾಕ್ಬಿಡ್ತೀರಾ? ಒಳಗೆ ಜನ ಜಾಸ್ತಿ ಇದ್ರೆ ಹಾಗೆ ಮಾಡ್ಬೋದಿತ್ತು, ಬಟ್ ಕಮ್ಮಿ ಇರೋದ್ರಿಂದ ಯಾರ್ ಏನೇ ಮಾಡಿದ್ರು ಸಿಕ್ಬೀಳೋ ಸಾಧ್ಯತೆಗಳೇ ಹೆಚ್ಚು. ಅದಕ್ಕೇನಾದ್ರೂ ಪ್ಲಾನ್ ಮಾಡೇ ಮಾಡ್ತೀನಿ. ಏನಿದು, ವಿಷಾನ ಅಲ್ಲ, ಕ್ಲೋರೋಫಾರ್ಮ್. ಮುಹೂರ್ತ ಮೀರ ಹೋಗ್ಬೇಕು. ಅರ್ಜುನ್ ರಾಘವ ಕೈಯಿಂದ
ಸೇವಂತಿ ಮೃದುಲ ಕುತ್ತಿಗೆಗೆ ತಾಳಿ ಬೀಳ್ಬಾರ್ದು. ಅದೇನ್ ಮಾಡ್ತಿರೋ ನನಗ್ ಗೊತ್ತಿಲ್ಲ. ಮೃದುಳ ಸೇವಂತಿ ಇಬ್ರು ಪ್ರಜ್ಞೆ ತಪ್ಪಿಸಿ ಸ್ಟೋರ್ ರೂಮ್ ನಲ್ಲಿ ಕೂಡಾಕ್ಬೇಕು. ತಗೋನು ಅಲ್ಲ, ಅವ್ರ ಪ್ರಾಣ ಗಿಣ ಏನಾದ್ರೂ ಹೋಗಿ ನಮ್ ಕುತ್ತಿಗೆ ಏನಾದ್ರು ಬಂದ್ರೆ ಪ್ರಾಣ ಏನು ಹೋಗಲ್ಲ. ಮಿನಿಮಮ್ ಅಂದ್ರೆ 1 hour ಪ್ರಜ್ಞೆ ತಪ್ಪೋದಷ್ಟೇ. ಅರ್ಥ ಆಯ್ತು. ಇಂಥ ವಿಷಯಕ್ಕೆಲ್ಲ ನಿಮ್ಮಂತವ್ರ ಸಪೋರ್ಟ್ ತುಂಬಾ ಬೇಕು. ಛೆ, ಆದ್ರೆ ನಮ್ ಜೊತೆ ಯಾರೂ ಇಲ್ಲ. ನಮ್ಮನೇಲಂತೂ ನಾನೊಬ್ಳೆ ಒದ್ದಾಡ್ತಿದ್ದೀನಿ. ಇನ್ಮೇಲೆ ನಾನ್ ನಿಮ್ ಜೊತೆ ಇರ್ತೀನಲ್ಲ. ನೋಡಿ, ನೀವು ತಡ ಮಾಡ್ಬೇಡಿ. ಒಂದೊಂದ್ ಸೆಕೆಂಡು ಕೌಂಟ್ ಆಗತ್ತೆ. ನೀವು ಹೊರಡಿ. ನೋಡು, ನೀನ್ ಇಲ್ಲಿ ನಿಂತಿರೋದು ಯಾರಿಗೂ ಗೊತ್ತಾಗ್ಬಾರ್ದು. ಸೇವಂತಿ ಎಲ್ಲಿದ್ದಾಳೆ? ಅಜ್ಜಿ ಅಲ್ಲಿದ್ದಾಳೆ ನೋಡಿ, ಅವಳೇ ಸೇವಂತಿ. ಒಂದ್ ನಿಮಿಷ ಇರಿ, ನಾನ್ ಹೋಗಿ ಕರ್ಕೊಂಡ್ಬರ್ತೀನಿ. ಹಾ ಇರು, ನಾನೇ ಹೋಗಿ ಕರ್ಕೊಂಡ್ಬರ್ತೀನಿ. ಸೇವಂತಿ, ಸೇವಂತಿ. ಅಜ್ಜಿ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನು ನಿಮ್ ಶಾರದಾ ಅಜ್ಜಿ ಫ್ರೆಂಡು. ಅಯ್ಯೋ ಹೌದಾ? ನಿಮ್ಮ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಶಾರದಾ ಅಜ್ಜಿ ಒಳಗಡೆ ಇದ್ದಾರೆ, ಬನ್ನಿ. ನಾನಾಗ್ಲೇ ಮೀಟ್ ಮಾಡಿದ್ದಾಯ್ತು ಕಣಮ್ಮ. ಆಶೀರ್ವಾದ ಮಾಡದೆ ಹೋಗಕ್ ಮನ್ಸಾಗ್ಲಿಲ್ಲ. ನನ್ ಮಗಳಿಗೆ ನನಗೆ ಬೇರೆ ಕೆಲ್ಸ ಇದೆ, ಅರ್ಜೆಂಟ್ ಆಗಿ ಹೋಗ್ಬೇಕು. ಒಂದ್ ನಿಮಿಷ ಇಲ್ಲಿರು, ನಾನ್ ಹೋಗಿ ನನ್ ಮಗಳನ್ ಕರ್ಕೊಂಡ್ಬರ್ತೀನಿ. ಸರಿ, ನಾನು ಇಲ್ಲೇ ಇರ್ತೀನಿ, ಕರ್ಕೊಂಡ್ ಬನ್ನಿ. ಪೂಜಿಸಲೆಂದೆ ಹೂಗಳ ತಂದೆ, ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ನಿನ್ನ ಕೈಗಳಿಗೆ ಸಿಂಗಾರವೇ, ನೀ ಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಿಮ್ಮದಪ್ಪ. ಹೇ, ನಿನ್ ಸಖತ್ತಾಗಿ ಹಾಡ್ತೀಯ, ನಿನ್ ವಾಯ್ಸ್ ಸೂಪರ್. ಸಂಗೀತ ಕಲ್ತಿದ್ಯಾ? ಅಯ್ಯೋ ಇಲ್ಲಪ್ಪ, ಹಿಂಗೆ ಸಿನಿಮಾಗಳ್ ನೋಡಿ ನೋಡಿ ಕಲ್ತಿದ್ದು. ಹಾ ಅಕ್ಕ, ನಿಮ್ಗೆ ಸಿಕ್ಕಾಪಟ್ಟೆ ಸೆಲೆಬ್ರಿಟೀಸ್ ಗೊತ್ತಂತೆ. ನಿಮ್ ಮನೇಲಿ ಏನೇ ಫಂಕ್ಷನ್ ಆದ್ರೂ ಎಲ್ರೂ ಕರೆಸ್ತೀರಂತೆ. ಹೌದು, ಮತ್ತೆ ಮತ್ತೆ ಶ್ರುತಿ ಮೇಡಮ್, ಭಾವನಾ ಮೇಡಮ್, ಪ್ರಿಯಾಂಕಾ ಮೇಡಮ್ ಎಲ್ರು ಬಂದಿದ್ರಂತೆ. ಆಹಾ, ನೀವೇನ್ ಕಡಿಮೆನಾ? ನಮ್ ಮನೆ ದೇವ್ರನ್ನೇ ಕರ್ಸ್ಕೊಂಡ್ ಬಿಟ್ಟಿದ್ರಿ. ಮನೆ ದೇವ್ರ ಯಾರು ಹೇಳಿ? ಇನ್ಯಾರ್ನ? ನಮ್ಮುದ್ದು ಕೃಷ್ಣ, ಅಜಯ್ ರಾವ್ನ. ಹೌದು ಅಕ್ಕ. ಅಕ್ಕ ಇವತ್ ಯಾರನ್ನಾದ್ರೂ ಕರೆಸಿ ಪ್ಲೀಸ್. ಇಷ್ಟು ದೊಡ್ಡದಾಗಿ ಫಂಕ್ಷನ್ ಮಾಡ್ತಾ ಇದೀವಲ್ಲ, ಸೆಲೆಬ್ರಿಟೀಸ್ ಯಾರಾದ್ರೂ ಬಂದ್ರೆ ಫುಲ್ ಕಲರ್ಫುಲ್ ಆಗಿರುತ್ತೆ. ಪ್ಲೀಸ್ ಕರೆಸಿ. ಹೌದಾ, ಕರೆಸ್ಬೇಕಾ? ಹೌದು. ರಿಯಲಿ ಅಕ್ಕ? ಅಕ್ಕ ಪ್ಲೀಸ್ ಕರೆಸಿ. ನಾನು ಆಲ್ರೆಡಿ ಹೇಳಾಗಿದೆ, ಇನ್ನೇನ್ ಬಂದ್ಬಿಡ್ತಾರೆ. ಹೌದಾ ಅಕ್ಕ? ಅಕ್ಕ ಯಾರಕ್ಕ ಅದು? ಅದು ಯಾರಂದ್ರೆ ಸಸ್ಪೆನ್ಸ್. ಪ್ಲೀಸ್ ಹೇಳಿ ಅಕ್ಕ. ಚಾನ್ಸೇ ಇಲ್ಲ. ಸಸ್ಪೆನ್ಸ್ ಅಂದ್ರೆ ಸಸ್ಪೆನ್ಸ್ ಅಷ್ಟೇ. ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು. ದಗಲ್ಲ ದಗಲ್ಲದ ಗೆಜರು ತೆಗೆದಾಟ, ದಗಲ್ಲ ದಗಲ್ಲದ
ಮಾಧುರಿ ಬಾ ಹೋಗೋಣ. ಅಮ್ಮ ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ? ಎಲ್ಲ ಆಮೇಲೆ ಹೇಳ್ತೀನಿ, ಬಾ ಹೋಗೋಣ. ಅಮ್ಮ ಮದುವೆಗೆ ಅಂತ ಬಂದು ಮಧು ಮಕ್ಳಿಗೆ ಅಕ್ಷತೆ ಕಾಳು ಹಾಕದೆ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ಅಕ್ಷತೆ ಕಾಳು ಹಾಕೋಣ ಆಯ್ತಾ? ಬಾ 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 ಹೋಗೋಣ. ಅಮ್ಮ ಸೇವಂತಿ, ಇವಳೇ ನನ್ನ ಮಗಳು ಮಾಧುರಿ. ಮಾಧುರಿ ನನ್ನ ಫ್ರೆಂಡ್ ಶಾರದೆ ಇದ್ದಾಳಲ್ಲ, ಅವಳ ಮೊಮ್ಮಗನ ಮುದ್ದಿನ ಹೆಂಡತಿ ಇವಳು ಸೇವಂತಿ ಅಂತ. ನಮಸ್ತೆ. ನಮಸ್ತೆ. ಲಕ್ಷಣವಾಗಿ ಮಹಾಲಕ್ಷ್ಮಿ ತರ ಕಾಣಿಸ್ತಾ ಇದೆಯಾ? ನೀನು ನಿನ್ ಗಂಡ ಸುಖವಾಗಿ ನೂರ್ ಕಾಲ ಬಾಳಿ. ಹಾ, ಬರೀ ಅಷ್ಟೇ ಹೇಳಿದ್ರೆ ಸಾಲದು. ಅಕ್ಷತೆ ತಗೊಂಡು ಇವಳಿಗೆ ಹಾರೈಸ್ಬೇಕು. ಇವತ್ತು ಈ ಶುಭ ದಿನದಲ್ಲಿ ಅದೆಷ್ಟು ಜೋಡಿಗಳು ಮದುವೆ ಆಗ್ತಿದ್ದಾರೋ ಎಲ್ರಿಗೂ ನಿನ್ನ ಆಶೀರ್ವಾದ ತಲುಪಬೇಕು. ಅಷ್ಟೊಂದು ಶಕ್ತಿ ಇದೆ ಅಂತೀರಾ ನನ್ನ ಹಾರೈಕೆಗೆ? ಖಂಡಿತ ಇದೆ. ನಿನ್ನಂತ ನಿಷ್ಕಲ್ಮಶ ಒಬ್ಬ ತಾಯಿ ಆಶೀರ್ವಾದ ಮಾಡಿದ್ರೆ ಅದು ನೂರ್ ಕೋಟಿ ದೇವ್ರ ಸಮಾನ. ಅಕ್ಷತೆಯಲ್ಲಿ ಒಂದ್ ನಿಮಿಷ ಇರು. ಎಲ್ಲ ಒಳ್ಳೇದಾಗ್ಲಿ. ಸೇವಂತಿ, ನನಗೂ ನನ್ನ ಮಗಳು ಕೆಲಸ ಇದೆ, ಅರ್ಜೆಂಟಾಗಿ ಹೋಗ್ಬೇಕು. ಬರ್ತೀವಮ್ಮ. ಅಜ್ಜಿ, ನೀವು ಆಶೀರ್ವಾದ ಮಾಡಿ. ಹಾ, ಇಷ್ಟೊತ್ತು ನೀನ್ ಇಲ್ಲೇ ಇದ್ಯಾ? ಹೌದು, ಅವ್ರ ಕೈಲಿ ಅಕ್ಷತೆ ಹಾಕ್ಸ್ಕೋಬೇಕು ಅಂತ ಆಸೆ ಪಡ್ತಿದ್ದೆ, ಅದು ಈಡೇ ಇರ್ತು. ಹೌದಾ? ಹಾಗಾದ್ರೆ ಅವ್ರು ನಿನ್ಗೆ ಗೊತ್ತಾ? ಚೆನ್ನಾಗೇ ಗೊತ್ತು. ನನ್ನ ತಾಯಿ ಸ್ಥಾನನ ತುಂಬ್ತಿರೋದು ಅವ್ರೆ. ಅಯ್ಯೋ ಮೃದುಲಾ, ಹಾಗಾದ್ರೆ ಅವ್ರ ಮುಂದೆ ಬರೋದ್ ಬಿಟ್ಟು ಅಲ್ಲಕ್ ಬಚ್ಚಿಟ್ಕೊಂಡು ನಿಂತ್ಕೊಂಡಿದ್ದೆ. ರಾಘವ್ಗೆ ಹೀಗಾಗಿರೋದು ಅವ್ರಿಗೆ ಗೊತ್ತಿಲ್ಲ. ಗೊತ್ತಾದ್ರೆ ತುಂಬಾ ಡಿಸ್ಟರ್ಬ್ ಆಗ್ತಾರೆ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ಲಕ್ಷ್ಮೀಪತೇ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಷ್ಟ ದೇವತಾ ಕುಲ ದೇವತಾ ಪ್ರಾರ್ಥನನ್ ಕರಿಷ್ಯೆ. ಎಲ್ಲರೂ ಕೈ ಮುಕ್ಕೊಳ್ಳಿ, ಮನೆ ದೇವರನ್ನ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಮರುಮಾಂಗಲ್ಯ ಪೂಜೆ ಈ ಜೋಡಿಗಳ ಎಲ್ಲಾ ದೋಷಗಳನ್ನು ನಿವಾರಣೆ ಮಾಡಿ ಅವರ ಸುಖ ಸಂಸಾರ ಜೀವನ ಯಶೋಗಾಥೆಯಲ್ಲಿ ನಡೀಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಹೋ, ಕಸ್ತೂರಿ ನಿವಾಸದ ವಂಶದವ್ರನ್ನ ಈಗ ನೋಡ್ತಾ ಇದೀನಿ ನೋಡಿ. ಪ್ರತಾಪ, ನೀನ್ ಇವಾಗ ಬರ್ತಿದ್ಯಾ ಅಂತ ಕಾಣಿಸುತ್ತೆ. ನಿನ್ನೆಯಿಂದನೆ ನಾನು ಕೇಶವ ಮಾಧವ ನಮ್ಮಳಿ ಅಂದ್ರು ಎಲ್ಲಾ ವ್ಯವಸ್ಥೆನೂ ಮಾಡಿದೀವಿ ಗೊತ್ತಾ ನಿಂಗೆ? ಸುಮ್ನೆ ತಮಾಷೆಗೆ ಹೇಳಿದೆ ಅಷ್ಟೇ, ಎರಡು ಜೋಡಿಗಳ ಮರುಮಾಂಗಲ್ಯ ಅಲ್ವಾ, ಅದಕ್ಕೆ ಎಲ್ಲರೂ ಸರಿ. ಇದು ನಮ್ ರಾಘವನ್ ಮದ್ವೆ, ಶ್ರೀರಾಮಚಂದ್ರನ್ ಮದುವೆ ತರ, ಇದನ್ನ ಮಿಸ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ ನೋಡಿ. ಓ, ನಮ್ ಬಾವ ಹೀಗ್ ಮಾತಾಡ್ತಾ ಇದಾರ ಅಂದ್ರೆ ನಮ್ ಮಂಗಳ ಕೈಲೆಲ್ಲೂ ಇಲ್ಲ ಅಂತ ಅರ್ಥ ಅಲ್ವಾ ಮಾಧವ? ಹೌದೌದು, ನಮ್ ರಾಘವ್ ಅವ್ರಿಗೆ ಕಾಣಿಸ್ತಿಲ್ಲ. ಅಯ್ಯೋ, ಅದೇನಿಲ್ಲ, ಯಶೋದ ಹತ್ರ ಏನೋ ಎಡವಟ್ ಮಾಡ್ಕೊಂಡಿರ್ತಾನೆ, ಮಕ್ಕ ಉಗಿಸ್ಕೊಂಡು ಮನೇಲಿ ಬಿದ್ದಿರ್ತಾನೆ ಅಷ್ಟೇ. ಕುಲದೇವತಾಭ್ಯೋ ನಮಃ, ದೀ
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ. ಓ ಬಾವಾ, ಸರಿಯಾದ ಸಮಯಕ್ಕೆ ಬಂದಿದ್ರಿ, ಬನ್ನಿ. ಎಲ್ಲರಿಗೂ ನಮಸ್ಕಾರ. ಪೂಜಾ ದೀಪಂ ನಮೋ. ಹೌದು, ನನ್ ಮಗಳು ಅನು ಎಲ್ಲಿ? ಅಯ್ಯೋ, ಅವಳು ಇಲ್ಲೆಲ್ಲಿ ಇರ್ತಾಳೆ, ಅವಳ ಮದ್ವೆ ಹೇಗಾಗುತ್ತೋ ಅಂತ ಕನ್ಸ್ ಕಾಣ್ತಿರ್ತಾಳೆ. ಎಲ್ಲ ಸಿದ್ಧತೆ ಆಗಿದೆಯಾ? ಹಾ, ಎಲ್ಲ ಆಗಿದೆ ಗುರುಗಳೇ. ವರನ್ ಕರ್ಕೊಂಬನ್ನಿ. ನಡೀಲಿ, ಆಯ್ತು ಸರಿ. ಸತ್ಯ, ದೀಪ ಹಚ್ಚಿ. ಕಲ್ಪನಾ, ನೀನು ಹೋಗು. ದೀಪ ದೇವತಾ ಭ್ಯೋ ನಮಃ, ದೀಪಂ ಜ್ಯೋತಿ ಮಹಾಲಕ್ಷ್ಮಿಯೇ ನಮಃ, ಪ್ರಜ್ವಲ ದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ವಧುಗಳನ್ನ ಕರ್ಕೊಂಬನ್ನಿ. ಕಲ್ಪನಾ, ಮೃದುಲನ್ ಕರ್ಕೊಂಬಾ. ಪಾರು, ನೀನ್ ಹೋಗಿ ಸೇವಂತಿನ ಕರ್ಕೊಂಬಾ. ಗೊತ್ತಾಯ್ತು ಬಿಡು, ಮರೆಯಲ್ಲಿ ನಿಂತ್ಕೊಂಡು ರಾಘವ್ ನೋಡ್ತಿದ್ದ. ಸರಿ, ಬೇಗ ನಡಿ, ಮುಹೂರ್ತಕ್ಕೆ ಟೈಮ್ ಆಯ್ತು. ಆಂಟಿ ಯಾಕೆ ಬಂದ್ರು? ತಪ್ಪಿಸ್ದೆ. ಆಕ್ಚುಲಿ ನನ್ನ ಟಾರ್ಗೆಟ್ ಕಲ್ಪನಾ ಆಂಟಿ ಅಲ್ಲ ಕಣೆ, ನೀನು. ಈ ಮುಹೂರ್ತನ ತಪ್ಪಿಸ್ಬೇಕು. ನೀನಿನ್ ಯಾವತ್ತೂ ನನ್ನ ತಮ್ಮ ರಾಘವನ್ ಜೀವನದಲ್ಲಿ ಇರಬಾರ್ದು. ಅದಕ್ಕೆ ಕಣೆ, ನೀನು ನನ್ನ ಪ್ರಜ್ಞೆ ತಪ್ಪಿಸಿ ಈ ಮದ್ವೆಗೆ ನೀನ್ ಬರ್ಲೇಬಾರ್ದು. ಹಾಗ್ ಮಾಡೋಕೆ ಅಂತಾನೆ ನಾನು ಬಂದಿದ್ದು ಕಣೆ. ಅದಕ್ಕೆ ನಿಮ್ಗೆ ಮನುಷ್ಯತ್ವನೇ ಇಲ್ಲ. ನೀವ್ ಏನೇ ಪ್ಲಾನ್ ಮಾಡಿದ್ರು ಅದು ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ, ಕೂಕ್ಕೋತೀನಿ. ಎಲ್ರು ಬಂದ್ರೆ ನೀವ್ ಬದ್ಲಾಗಿಲ್ಲ ಅನ್ನೋದು ಗೊತ್ತಾಗತ್ತೆ, ನೀವು ಎಂಥ ರಾಕ್ಷಸಿ ಅಂತಾನೂ ಗೊತ್ತಾಗತ್ತೆ. ಏಯ್, ನಿನ್ನ ಅಲ್ಲಿ ತನಕ ಬಿಟ್ರೆ ತಾನೆ. ಬಿಡಿ, ಅದಕ್ಕೆ ಏನ್ ಮಾಡ್ತಿದ್ದೀರ ನೀವು? ಅದಕ್ಕೆ ಬಿಡಿ. ಅದಕ್ಕೆ ಸೇವಂತಿ, ಸೇವಂತಿ, ಏನಾಯ್ತು ಹುಡ್ಗಿ?
ಸೇವಂತಿ. ಯಾಕೆ ಯಾಕದ್ಗೆ ನಿಮ್ಗೆ ನನ್ ಕಂಡ್ರೆ ಅಷ್ಟೊಂದು ದ್ವೇಷ? ನನ್ನ ರಾಘವನ ದೂರ ಮಾಡೋದ್ರಿಂದ ನಿಮ್ಗೆ ಏನ್ ಸಿಗುತ್ತೆ? ನಾನ್ ರಾಘವಿಂದ ದೂರ ಆದ್ರೆ ಬದುಕಿರ್ತೀನ? ಕಸ್ತೂರಿ ನಿವಾಸ ಬಿಟ್ಟು ಬದುಕ್ತೀನ? ಯಾಕಿದೆಲ್ಲ ನಿಮ್ಗೆ ಅರ್ಥ ಆಗಲ್ಲ? ಅಮ್ಮ ಅಮ್ಮ ಎದ್ದೇಳಿ, ಅಮ್ಮ ಅಮ್ಮ ಪ್ಲೀಸ್ ಎದ್ದೇಳಿ. ಈ ನಿಮ್ ಮಗಳು ಮೃದುಲ ಮತ್ತೆ ಸೇವಂತಿ ಹಸೆಮಣೆ ಏರುದನ್ನ ನೋಡ್ಬೇಕು ತಾನೆ. ಹೇಳಿಮ್ಮ ಪ್ಲೀಸ್. ಅಯ್ಯೋ ಹತ್ರ ಬರ್ತಾ ಇದೆ. ವಧುಗಳು ಬಂದೇ ಇಲ್ವಲ್ಲ? ವಧುಗಳನ್ನ ಕರ್ಕೊಂಡ್ ಬರಕ್ ಹೋದವರು ಕಲ್ಪನಾ ಪಾರು ಇಬ್ರು ಬರ್ಲಿಲ್ಲ. ಮಕ್ಕಳನ್ನ ಎಷ್ಟು ರೆಡಿ ಮಾಡಿದ್ರು ಸಾಕಾಗೋದೇ ಇಲ್ಲ. ಯಾರಾದ್ರೂ ಹೋಗಿ ಸ್ವಲ್ಪ ಬೇಗ ಬರೋದಕ್ಕೆ ಹೇಳಿ. ನಾನು ಹೋಗಿ ಮೃದುಲನ್ ಕರ್ಕೊಂಡ್ ಬರ್ತೀನಿ. ಪ್ರತಾಪ್, ಅಶ್ವಿನ್, ನೀವಿಬ್ರು ಹೋಗಿ ಸೇವಂತಿನ ಕರ್ಕೊಂಡ್ ಬರ್ತೀನಿ. ನಾನ್ ಸೇವಂತಿನ ಕರ್ಕೊಂಡ್ ಬಂದು ಆ ಸ್ಟೋರ್ ರೂಮ್ಗೆ ಹಾಕಾಯ್ತು. ಈ ಮಂಗಳ ಅವರೆಲ್ಲಿ? ಆ ಮೃದುಲ ನಿನ್ನೂ ಕರ್ಕೊಂಡೇ ಬಂದಿಲ್ವಲ್ಲ. ಸಗರಿ ಮಗರಿ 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 ಸಗರಿ ಮಗರಿ